ಹಲೋ ಎವ್ರಿವನ್, ನಾನು ಹರೀಶ್. ಆಕ್ಚುಲಿ ಸ್ಯಾನ್ ಫ್ರಾನ್ಸಿಸ್ಕೋದ್ರಲ್ಲಿರೋ ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟರ್ ಬರುತ್ತೆ. ಈ ಲೆಟ್ರಲ್ಲಿ ಏನಿರುತ್ತೆ ಅಂತಂದ್ರೆ, ನಾವು ಆಲಿಗೇಟರ್ಸ್ ಪ್ರೆಸೆಂಟ್ ಇಂದ ಎಸ್ಕೇಪ್ ಆಗಿ ಅರೌಂಡ್ 50 ಇಯರ್ಸ್ ಆಗಿದೆ. ಸೊ ಈ 50 ಇಯರ್ಸ್ನ ಸೆಲೆಬ್ರೇಟ್ ಮಾಡೋ ಥರನೇ ನಿಮ್ಗೆ ಈ ಲೆಟರ್ನ ಬರೀತಿದ್ದೀವಿ ಅಂತಿರುತ್ತೆ. ಓಕೆ, ಈ ಲೆಟ್ರಲ್ಲಿ ಏನೇನಿರುತ್ತೆ ಅಂತಂದ್ರೆ, ಅವರು ಆಲಿಗೇಟರ್ಸ್ ಪ್ರೆಸೆಂಟ್ ಇಂದ ಎಸ್ಕೇಪ್ ಆಗಬೇಕಾದ್ರೆ ಹೆಂಗೆಲ್ಲ ಪ್ಲಾನ್ ಮಾಡಿದ್ರು, ಏನೇನೆಲ್ಲ ಟೂಲ್ಸ್ ಯೂಸ್ ಮಾಡಿದ್ರು, ಮತ್ತೆ ಎಲ್ಲೆಲ್ಲಿಂದ ಏನೇನೆಲ್ಲ ತೆಗೆದ್ರು, ಇದೆಲ್ಲನೂ ಫುಲ್ ಡೀಟೇಲ್ಡ್ ಡಿಸ್ಕ್ರಿಪ್ಷನ್ ಬರೆದಿರ್ತಾರೆ. ಓಕೆ, ನಿಮಗೆ ಡೌಟ್ ಬರ್ಬೋದು ಏನಕ್ಕೆ ಇವರು ಪೊಲೀಸ್ ಸ್ಟೇಷನ್ಗೆ ಲೆಟರ್ ಬರೀತಾರೆ ಅಂತ. ಏನಕ್ಕೆ ಅಂತಂದರೆ, ಆಲಿಗೇಟರ್ಸ್ ಪ್ರೆಸೆಂಟ್ ಏನು ಅಷ್ಟೊಂದು ಈಸಿ ಎಸ್ಕೇಪ್ ಪ್ರೆಸೆಂಟ್ ಅಲ್ಲ. ಸೊ ಆಲಿಗೇಟರ್ಸ್ ಪ್ರೆಸೆಂಟ್ ಅಂತಂದರೆ ಅದೊಂದು ಐಲ್ಯಾಂಡಲ್ಲಿ ಇದೆ. ಸೊ ಐಲ್ಯಾಂಡಲ್ಲಿ ಇದ್ದರೂ ಕೂಡ ಅದಕ್ಕೆ ಫುಲ್ ಹೈ ಸೆಕ್ಯೂರಿಟಿ ಇದೆ. ಹೆಂಗಂದ್ರೆ ಯಾವಾಗಲೂ ಗನ್ ಇಟ್ಕೊಂಡಿರೋ ಗಾಜಿ ಇರ್ತಾನೆ ಇರ್ತಾರೆ ಅಲ್ಲಿ, ಮತ್ತೆ ಆ ಜೈಲ್ ಸುತ್ತಿ ಅಯನ್ ವಾಲ್ಸ್ ಹಾಕಿರ್ತಾರೆ. ಹಂಗಂದ್ರೆ ಫುಲ್ ಹೈಟ್, ಅರೌಂಡ್ 15 ಫೀಟ್ ಹೈಟ್ ಅಯನ್ ವಾಲ್ಸ್ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾರೆ. ಓಕೆನಾ, ಸೊ ಇವಾಗ ಅವರು ಈ ಜೈಲಿಂದ ಫುಲ್ ಕಷ್ಟಪಟ್ಕೊಂಡು ಎಸ್ಕೇಪ್ ಆಗಿ ಬಂದಿರ್ತಾರೆ. ಬಟ್ ಜೈಲರ್ಸ್ ಏನ್ ಮಾಡಿರ್ತಾರೆ, ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ. ಈ ರಿಪೋರ್ಟ್ ಅಲ್ಲಿ ಅವರು ಜೈಲಿಂದ ಎಸ್ಕೇಪ್ ಆಗಿ ಓಷನ್ ಅಲ್ಲಿ ಈಜಾಡ್ಕೊಂಡು ಲ್ಯಾಂಡ್ ಗೆ ಹೋಗುವಾಗ ಡ್ರೌನ್ ಆಗಿ ತೀರ್ಕೊಬಿಟ್ರು ಅಂತ ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ. ಸೊ ಇದು ಫೇಕ್ ಅಲ್ವಾ? ಸೊ ಇದು ಫೇಕ್ ಅಂತ ಪ್ರೂವ್ ಮಾಡೋದಕ್ಕೋಸ್ಕರ, ಮತ್ತೆ ಸೊಸೈಟಿಗೆ ಇವ್ರು ಎಷ್ಟು ಕಷ್ಟಪಟ್ಟು ಆ ಜೈಲಿಂದ ಆಚೆ ಕಡೆ ಬಂದ್ರು ಅಂತ ಹೇಳೋದಕ್ಕೋಸ್ಕರ ಈ ಲೆಟರ್ನ ಮಾಡ್ತಾರೆ. ಇದು ಅಲ್ಲದೆ ಅವ್ರಿಗೆ ಮೀನ್ಸ್ ಯಾರೇ ಇರಲಿ ಇಷ್ಟೊಂದು ಕಷ್ಟಪಟ್ಟರೆ ಏನಾದ್ರು ಕ್ರೆಡಿಟ್ ಸಿಗ್ಬೇಕಲ್ವಾ? ಸೊ ಈ ಕ್ರೆಡಿಟ್ಸ್ ಏನು ಸಿಕ್ಕಿಲ್ಲ ಅವ್ರಿಗೆ. ಸೊ ಈ ಕ್ರೆಡಿಟ್ಸ್ಗೋಸ್ಕರನೇ ಇವ್ರು ಮಾಡಿದ್ದಾರೆ ಅಂತ ಆ ಲೆಟ್ರಲ್ಲೂ ಮೆನ್ಷನ್ ಮಾಡಿರ್ತಾರೆ. ಓಕೆ, ಈ ಜರ್ನಿ ಅವರು ಹೆಂಗೆ ಜೈಲಿಂದ ಎಸ್ಕೇಪ್ ಆದ್ರು, ಮತ್ತೆ ಏನಕ್ಕೆ ಜೈಲ್ಗೆ ಹೋದ್ರು ಅಂತ ನಾನು ಹೇಳ್ತೀನಿ. ಫಾರ್ ಶ್ಯೂರ್ ಇದನ್ನ ನೀವು ಕೇಳ್ತಿದ್ರೆ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಪ್ಲೀಸ್ ಈ ವಿಡಿಯೋನ ಎಂಡ್ ತನಕ ನೋಡಿ. ಬಟ್ ಅಂಟಿಲ್ ದೆನ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅವಾಗ ತಾನೇ ನಾನು ಪೋಸ್ಟ್ ಮಾಡೋ ದಿನ ಒಂದು ವಿಡಿಯೋ ನಿಮಗೆ ಬಂದು ಸೇರುತ್ತೆ. ಓಕೆ, ಸೊ ನಾನು ಲೆಟರ್ ಬರೆದಿದ್ದಾರೆ ಅಂತ ಹೇಳಿದೆ ಅಲ್ವಾ. ಸೊ ಈ ಜೈಲ್ಗೆ ಬಂದ್ಬಿಟ್ಟು 4 ಜನನ ಕರ್ಕೊಬರ್ತಾರೆ. ಆ 4 ಜನದ್ರಲ್ಲಿ ಫಸ್ಟ್ ಪರ್ಸನ್ ಬಂದ್ಬಿಟ್ಟು ಫ್ರಾಂಕ್ಲಿ ಮೋರಿಸ್ ಅಂತ. ಸೊ ಇವ್ರಿಗೆ ಬಂದ್ಬಿಟ್ಟು IQ 130 ಇರುತ್ತೆ. ಏನಕ್ಕಪ್ಪ IQ ಬಗ್ಗೆ ಹೇಳ್ತಿದ್ದೀನಿ ಅಂತಂದ್ರೆ, ಇವಾಗ ಜೈಲ್ಗೆ ಯಾರ ಹೊಸದಾಗಿ ಕರ್ಕೊ ಬಂದ್ರೆ ಅವ್ರಿಗೆ IQ ಟೆಸ್ಟ್ ಮಾಡ್ತಾರೆ. ಏನಕ್ಕಂದ್ರೆ ಅವ್ರು ಬೇಗ ಪ್ಲಾನ್ ಮಾಡಿ ಬೇಗ ಎಸ್ಕೇಪ್ ಆಗ್ಬಿಡ್ತಾರಲ್ವಾ. ಸೊ ಈ ತರ ಪರ್ಸನಾಲಿಟೀಸ್ ಜಾಸ್ತಿ ಇರ್ತಾರೆ, ಅದಕ್ಕೆ IQ ಟೆಸ್ಟ್ ಮಾಡ್ತಾರೆ. ಯಾವಾಗಲೂ ಅವ್ರನ್ನ ಮಾನಿಟರ್ ಮಾಡ್ತಾನೆ ಇರ್ತಾರೆ ಗಾರ್ಡ್ಸ್, ಅದಕ್ಕೋಸ್ಕರ. ಓಕೆನಾ, ಸೊ ಈ ಫ್ರಾಂಕ್ಲಿ ಮೋರಸ್ ಅನ್ನೋರಿಗೆ 133 ಇದ್ದಿದೆ IQ. ಸೊ ನೆಕ್ಸ್ಟ್ ಸೆಟ್ ಆಫ್ ಪರ್ಸನ್, ಹಂಗಂದ್ರೆ ಇವರಿಬ್ರು ಬ್ರದರ್ಸ್ ಅಂತ ಹೇಳ್ಬೋದು. ಸೊ ಅವ್ರ ಹೆಸರು ಜಾನ್ ಮತ್ತೆ ಕ್ಲಾರೆನ್ಸ್ ಬ್ರದರ್ಸ್. ಜಾನ್ ಅಂಡ್ ಕ್ಲಾರೆನ್ಸ್ ಹೆಂಗೆ ಅಂತಂದ್ರೆ, ಫಸ್ಟ್ ಚಿಕ್ಕ ವಯಸ್ಸಿಂದಾನೆ ಫಾರ್ಮಿಂಗ್ ಮಾಡುತ್ತಿರ್ತಾರೆ ಅವ್ರದೇ ಗಾರ್ಡನ್ರಲ್ಲಿ. ಸೊ ಇದೆಲ್ಲ ಜಾನ್ಗೆ 20 ವಯಸ್ಸು ಇರೋವಾಗ ಬೋರ್ ಹೊಡೆದು ಬಿಟ್ಟಿರುತ್ತೆ, ಸಾಕಪ್ಪ ಇಷ್ಟೆಲ್ಲ ಮಾಡಿರೋದು ನಾವು, ಸೊ ಇನ್ಮೇಲೆ ಬೇರೆ ಏನಾದ್ರೂ ಹೊಸದಾಗಿ ಮಾಡೋಣ ಅಂತ ಅನ್ಕೊಂಡು ಇವ್ರು ಫಸ್ಟ್ ಬ್ಯಾಂಕ್ ರಾಬರಿ ಮಾಡೋಣ ಅಂತ ಅನ್ಕೊಂಡು ಬ್ಯಾಂಕ್ ರಾಬರಿಯಿಂದ ಶುರು ಮಾಡ್ತಾರೆ. ಓಕೆನಾ, ಬಟ್ ಇವ್ರು ಒಂದು ಸ್ಟ್ರಾಟಜಿ ಇಟ್ಕೊಂಡು ಕಲ್ತನ ಮಾಡ್ತಾರೆ. ಈ ಸ್ಟ್ರಾಟಜಿ ಏನು ಅಂತ ನೋಡಿದ್ರೆ, ಇವ್ರು ಏನಾದರೂ ಒಂದು ವೆಪನ್ ಸೆಲೆಕ್ಟ್ ಮಾಡ್ಬೇಕಲ್ಲ, ಅವ್ರು ಏನಾದರೂ ಜನಕ್ಕೆ ಹೆದರಿಸಬೇಕು ಅಂತಂದ್ರೆ, ಸೊ ಇವ್ರು ಸೆಲೆಕ್ಟ್ ಮಾಡಿರೋ ವೆಪನ್ ಬಂದ್ಬಿಟ್ಟು ಗನ್. ಓಕೆನಾ, ಸೊ ಈ ಗನ್ ಇದೆ ಏನಪ್ಪ ಮಾಡ್ಬೇಕಾಗತ್ತೆ ಇವ್ರು ಅಂತ ನೀವು ಕೇಳ್ಬೋದು. ಈ ಗನ್ ಇವ್ರು ಸೆಲೆಕ್ಟ್ ಮಾಡಿದ್ರು ಡಮ್ಮಿ ಗನ್. ಸೊ ಇವ್ರ ಸ್ಟ್ರಾಟಜಿ ಏನು ಅಂತಂದ್ರೆ, ಏನೇ ಕಳ್ತನ ಮಾಡಲಿ, ಏನೇ ತಪ್ಪು ಮಾಡಲಿ, ಜನಕ್ಕೆ ಏನು ಹಾನಿಕಾರಿ ಮಾಡಬಾರ್ದು. ಸೊ ಈ ಒಂದು ಸ್ಟ್ರಾಟಜಿನ ಇಟ್ಕೊಂಡು ಇವರು ಕದ್ಯಕ್ಕೆ ಶುರು ಮಾಡ್ತಾರೆ. ಬಟ್ ಇದು ಡಮ್ಮಿ ಗನ್ ಅಂತ ಪೊಲೀಸ್ಗೆ ಹಿಡಿದ ಮೇಲೆ ಆ ಗನ್ ಟೆಸ್ಟ್ ಕೊಟ್ಟಿದ ಮೇಲೆ ಗೊತ್ತಾಗುತ್ತೆ ಇದು ಡಮ್ಮಿ ಗನ್ ಅಂತ. ಸೊ ಯಾವಾಗ್ಲಾದ್ರೂ ಟೆನ್ಸ್ ಆಗಿ ಗನ್ ತೆಗೆದು ಯಾರಿಗೂ ಶೂಟ್ ಮಾಡಬಾರ್ದು ಅಂತ ಒಂದು ಸ್ಟ್ರಾಟಜಿಯಿಂದ ಅವರು ಕಲ್ತನ ಮಾಡ್ತಾರೆ. ಮತ್ತೆ ಇನ್ನೊಬ್ರು ಯಾರು ಅಂತಂದ್ರೆ ಆಲನ್ ವೆಸ್ಟ್ ಅಂತ ಹೇಳ್ಬಿಟ್ಟು, ಇವರು ಆಲನ್ ವೆಸ್ಟ್ಗೆ ಸ್ವಲ್ಪ IQ ಕಡಿಮೆನೆ ಅಂತ ಹೇಳ್ಬೋದು. ಸೊ ಇವ್ರಿಗೆ ಏನಕ್ಕೆ IQ ಕಡಿಮೆ ಇರೋದನ್ನ ನಾನು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ ಅಂತಂದ್ರೆ, ಆಲ್ರೆಡಿ ಸೌತ್ ಫ್ಲೋರಿಡಾ ಜೈಲಿಂದ ಎಸ್ಕೇಪ್ ಆಗೋವಾಗ ಇವರು ಸಿಕ್ಕಾಕೊಬಿಟ್ಟಿದ್ದಾರೆ. ಸೊ ಸಿಕ್ಕಾಕೊಂಡು ತಿರ್ಗಾ ಎಸ್ಕೇಪ್ ಆಗಬಾರ್ದು ಅಂತ ಆಲಿಗೇಟರ್ಸ್ ಪ್ರಿಸನ್ಗೆ ಕರ್ಕೊ ಬರಲಾಗುತ್ತೆ. ಮತ್ತೆ ಈ 4 ಜನನು ಬಡೀಸ್ ಆಗ್ತಾರೆ ಜೈಲ್ಗೆ ಬಂದಿದ ತಕ್ಷಣ. ಏನಕ್ಕಂದ್ರೆ 4 ಜನನು 1962ರಲ್ಲಿ ಅರೆಸ್ಟ್ ಆಗ್ತಾರೆ. 4 ಜನನು ಒಟ್ಟಿಗೆ ಕರ್ಕೊ ಬರ್ತಾರೆ. ಒಟ್ಟಿಗೆ ಕರ್ಕೊಂಡು ಬಂದ ಮೇಲೆ ಆಚೆ ಕಡೆ ಕಲ್ಲು ಹೊಡೆಯಕ್ಕೆ ಮರ ಕಡಿಯಕ್ಕೆಲ್ಲ ಬಿಡ್ತಾರಲ್ವ, ಸೊ ಈ ಪ್ರಿಸನರ್ಸ್ ನ ಅವಾಗ ಈ 4 ಜನನು ಬಡೀಸ್ ಆಗ್ತಾರೆ. ಬಡೀಸ್ ಆಗಿ ಇವಾಗ ಹೆಂಗೆ ಜೈಲಿಂದ ಎಸ್ಕೇಪ್ ಆಗೋದು ಅಂತ ಪ್ಲಾನ್ ಮಾಡ್ತಾರೆ. ಸೊ ಈ ಪ್ಲಾನ್ ಸ್ಟ್ರೆಚ್ ಎಷ್ಟು ಡ್ಯೂರೇಷನ್ ಅಂತಂದ್ರೆ, 6 ಮಂತ್ಸ್ ಡ್ಯೂರೇಷನ್ ಪ್ಲಾನ್ ಮಾಡ್ತಾರೆ. ಹಂಗಂದ್ರೆ 6 ಮಂತ್ಸ್ ಇಂದ ಪ್ಲಾನ್ ಮಾಡ್ತಾನೆ ಇರ್ತಾರೆ, ಏನೇನೆಲ್ಲ ಎಲ್ಲೆಲ್ಲ ತೆಗೆದು ಮತ್ತೆ ಯಾವ ತರ ಪ್ಲಾನ್ ಆಗೋದು ಅಂತ ಸ್ಟ್ರಾಟಜೀಸ್ ನ ಹಾಕೋದು, ಅದನ್ನ ಅಪ್ಲೈ ಮಾಡೋಕ್ಕೂ ಮಾಡ್ತಾರೆ. ಇವಾಗ ಫಸ್ಟ್ ಸ್ಟೆಪ್ ಅವರು ಎಸ್ಕೇಪ್ ಆಗೋದಕ್ಕೆ ಫ್ರಾಂಕ್ಲಿ ಮೋರಿಸ್ ಒಂದು ಐಡಿಯಾ ಕೊಡ್ತಾರೆ. ಹೆಂಗಂತಂದ್ರೆ, ಅವ್ರಿಗೆ ಜಾಸ್ತಿ IQ ಇರೋದಲ್ವಾ, ಸೊ ಈ ಜೈಲಲ್ಲಿ ಏರ್ ವೆಂಟಿಲೇಷನ್ ಡಕ್ಟ್ ಒಂದು ಇರುತ್ತೆ. ಸೊ ಆ ಏರ್ ವೆಂಟಿಲೇಷನ್ ಡಕ್ಟ್ ಅಲ್ಲಿ ಸ್ಮಾಲ್ ಹೋಲ್ಸ್ ಇರುತ್ತೆ. ಸೊ ಈ ಹೋಲ್ಸ್ ನ ದೊಡ್ಡದ್ ಮಾಡಿದ್ರೆ, ಒಂದು ಹ್ಯೂಮನ್ ಹೋಗೋ ತರ ಮಾಡಿದ್ರೆ, ಗ್ರೌಂಡ್ ಫ್ಲೋರ್ ಇಂದ ಫಸ್ಟ್ ಫ್ಲೋರ್ ಗೆ ಹೋಗಿ ಅಲ್ಲಿ ಹೋಗಿ ಪ್ಲಾನ್ ಮಾಡ್ಬೋದಲ್ವಾ ಅಂತ ಒಂದು ಐಡಿಯಾ ಅವ್ರಿಗೆ. ಏನಕ್ಕಂದ್ರೆ ಇವಾಗ ಇವ್ರು ಏನಾದ್ರೂ ಕೆಲಸ ಮಾಡ್ತಿರ್ಬೇಕಾದ್ರೆ 4 ಜನ ಕೂತ್ಕೊಂಡು ಮಾತಾಡಿದ್ರೆ ಪೊಲೀಸ್ ಅವ್ರು ಬಂದು ಹೊಡಿತಾರೆ. ಫಾರ್ ಶೋರ್ ಇವ್ರು 4 ಜನನು ಒಟ್ಟಿಗೆ ಬಿಡಲ್ಲ, ಆಮೇಲೆ ದೂರ ಹಾಕ್ಬಿಡ್ತಾರೆ. ಓಕೆನಾ, ಸೊ ಇದೆಲ್ಲ ಅವ್ರಿಗೆ ಗೊತ್ತು. ಓಕೆನಾ, ಇದೆಲ್ಲ ತಲೆಯಲ್ಲಿ ಇಟ್ಕೊಂಡೆ ಇವ್ರು ಈ ತರ ಪ್ಲಾನ್ ಮಾಡ್ತಾರೆ. ಸೊ ಇವ್ರು ಇವಾಗ ಏರ್ ವೆಂಟಿಲೇಷನ್
ಸ್ಟೇಷನ್ ಡಕ್ ಓಪನ್ ಮಾಡಿ ಫಸ್ಟ್ ಫ್ಲೋರ್ ಗೆ ಹೋದ್ರೆ ಆ ಫಸ್ಟ್ ಫ್ಲೋರ್ ಅಲ್ಲಿ ಬಂದ್ಬಿಟ್ಟು ಗಾರ್ಡ್ಸ್ ಪ್ಯಾಟ್ರೋಲಿಂಗ್ ಇರಲ್ಲ ಮತ್ತೆ ಪ್ರಿಸನರ್ಸ್ ಯಾರು ಇರಲ್ಲ. ಇವಾಗ ಅವ್ರ ಏರ್ ವೆಂಟಿಲೇಷನ್ ಡಕ್ಟ್ ನ ಓಪನ್ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಟೂಲ್ಸ್ ಬೇಕಲ್ವಾ. ಸೊ ಈ ಟೂಲ್ಸ್ ನ ಎಲ್ಲೆಲ್ಲಿಂದ ತೆಗಿತಾರೆ ಅಂತಂದ್ರೆ ಮೆಸ್ ಅಲ್ಲಿ ಮುರಿದೋಗಿರೋ ಸ್ಪೂನು ಮತ್ತೆ ಮರ ಕಡಿಬೇಕಾದ್ರೆ ಆಕ್ಷ ಬ್ಲೇಡ್ ಇರುತ್ತಲ್ವಾ, ಸೊ ಮುರಿದೋಗಿರೋ ಆಕ್ಷ ಬ್ಲೇಡು ಮತ್ತೆ ವ್ಯಾಕ್ಯೂಮ್ ಕ್ಲೀನರ್ ಇಂದ ಒಂದು ಮೋಟರು. ಏನಪ್ಪ ಮೋಟರ್ ಯೂಸ್ ಮಾಡ್ತಾರೆ, ಮೋಟರ್ ಯೂಸ್ ಮಾಡಿದ್ರೆ ಸೌಂಡ್ ಬರುತ್ತಲ್ವಾ ಅಂತ ನೀವು ಕೇಳ್ಬೋದು. ಆ ಪ್ರಿಸನ್ ಅಲ್ಲಿ ಒಂದು ಟೈಮ್ಗೆ ಮ್ಯೂಸಿಕ್ ಹಾಕ್ತಾರಂತೆ ಓಕೆನಾ, ಏನಕ್ಕಂದ್ರೆ ಪ್ರಿಸನರ್ಸ್ಗೂ ಬೋರ್ ಹೊಡೆದಿರುತ್ತಲ್ವಾ, ಸೊ ಅಟ್ಲೀಸ್ಟ್ ದಿನ ಒಂದು ಮ್ಯೂಸಿಕ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮ್ಯೂಸಿಕ್ ಹಾಕ್ತಾರೆ. ಸೊ ಈ ಮ್ಯೂಸಿಕ್ ಪ್ಲೇ ಮಾಡೋ ಟೈಮಲ್ಲಿ ಇವರು ಆ ಮೋಟರ್ನ ಯೂಸ್ ಮಾಡಿ ಆ ಹೋಲ್ಸ್ನ ದೊಡ್ಡದಾಗಿ ಮಾಡ್ತಾರೆ. ಸೊ ದೊಡ್ಡದಾಗಿ ಮಾಡಿ ಇವರು ಫಸ್ಟ್ ಫ್ಲೋರ್ಗೆ ಈಸಿಯಾಗಿ ಹೋಗೋಕ್ಕಾಗತ್ತೆ ಅಂತ. ಮತ್ತೆ ಈ ತರ ಹೋಲ್ಸ್ ಮಾಡಿದ್ರೆ ಜೈಲಿಯರ್ಸ್ಗೆಲ್ಲ ಡೌಟ್ ಬರುತ್ತಲ್ವಾ, ಸೊ ಈ ಡೌಟ್ ಬರಬಾರದು ಅನ್ನೋದಕ್ಕೋಸ್ಕರ ನಾವು ಫ್ಲಿಪ್ಕಾರ್ಟ್ ಇಂದ ಅಮೆಝಾನ್ ಇಂದ ಕಾರ್ಡ್ಬೋರ್ಡ್ ಬಾಕ್ಸ್ ಬರುತ್ತಲ್ವಾ, ಸೊ ಈ ತರ ಬಾಕ್ಸ್ ಅಲ್ಲಿ ಚಿಕ್ಕ ಚಿಕ್ಕ ಹೋಲ್ಸ್ ಮಾಡಿ ಅದನ್ನ ಬ್ಲಾಕ್ ಮಾಡ್ತಾರೆ ಓಕೆನಾ. ಇವಾಗ ಅಲ್ಲಿ ಮೇಲ್ಗೆ ಹೋಗ್ತಾರೆ, ಮೇಲ್ಗೆ ಹೋದ್ಮೇಲೆ ಕೆಳಗೆ ಪ್ಯಾಟ್ರೋಲಿಂಗ್ ಮಾಡ್ತಿರ್ತಾರಲ್ವ ಗಾಜು, ಸೊ ಇವ್ರಿಗೇನು ಡೌಟ್ ಬರಬಾರ್ದು ಅನ್ನೋದಕ್ಕೋಸ್ಕರ ಇವ್ರೇನ್ ಮಾಡ್ತಾರೆ ಒಂದು ಡಮ್ಮಿ ಹೆಡ್ ನ ರೆಡಿ ಮಾಡ್ತಾರೆ. ಸೊ ಈ ಡಮ್ಮಿ ಹೆಡ್ ನ ಏನೇನು ಯೂಸ್ ಮಾಡಿ ರೆಡಿ ಮಾಡ್ತಾರೆ ಅಂದ್ರೆ ಬಾತ್ ಮಾಡೋ ಸೋಪು, ಟಿಶ್ಯೂ ಪೇಪರು, ಟೂತ್ ಪೇಸ್ಟ್ ಈ ತರ ಎಲ್ಲ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿ ಆ ಡಮ್ಮಿ ಹೆಡ್ ನ ರೆಡಿ ಮಾಡ್ತಾರೆ. ಮತ್ತೆ ಆ ಡಮ್ಮಿ ಡಾಲ್ಗೆ ಬಂದ್ಬಿಟ್ಟು ಹೇರ್ಸ್ ಎಲ್ಲ ಬೇಕಲ್ವಾ, ಸೊ ಈ ಹೇರ್ಸ್ ಹೆಂಗಂತಂದ್ರೆ ಜೈಲ್ ಒಳಕ್ಕೆ ಈ ಸಲೂನ್ ಪೀಪಲ್ ಬರ್ತಾರೆ. ಆಕ್ಚುಲಿ ಜೈಲಲ್ಲಿ ಈ ಕೂದಲು ಜಾಸ್ತಿ ಬೆಳೆಯಕ್ಕೆ ಬಿಡಲ್ಲ ಓಕೆನಾ. ಸೊ ಸಲೂನ್ ಪೀಪಲ್ ಬರುವಾಗ ಹೇರ್ ಕಟ್ ಮಾಡ್ತಾರಲ್ಲ ಫಸ್ಟ್ ಫಸ್ಟ್, ಸೊ ಅವಾಗ ಹೇರ್ಸ್ ನ ಕತ್ಕೊಂಡು ಇಟ್ಕೋಬಿಡೋದು. ಸೊ ಈ ತರ ಹೇರ್ಸ್ ನ ಡಾಲ್ಗೆ ಅಂಟಿಸ್ಬಿಡೋದು. ಈ ಡಾಲ್ ನ ಹಂಗೆ ಬೆಡ್ ಮೇಲೆ ಇಕ್ಬಿಟ್ಟು ಅದಕ್ಕೆ ಬೆಡ್ಶೀಟ್ ಹಾಕಿ ಇವ್ರು ಮೇಲ್ಗೆ ಹೋಗ್ತಾರೆ, ಮೇಲ್ಗೆ ಹೋಗಿ ಪ್ಲಾನು ಮಾಡ್ತಾರೆ. ಸೊ ಇವಾಗ 6 months ಡ್ಯೂರೇಷನ್ ಆಗಿ ಅಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇವಾಗ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡ್ಬೇಕಲ್ವಾ, ಸೊ ಎಕ್ಸಿಕ್ಯೂಟ್ ಮಾಡೋ ದಿನಾನು ಬರುತ್ತೆ. ಸೊ ಇವಾಗ ಮೇಲ್ಗೆ ಹೋಗ್ತಾರೆ, ಮೇಲಕ್ಕೆ 3 ಜನ ಹೋಗ್ತಾರೆ. ಹಂಗಂದ್ರೆ ಆಲನ್ ವೆಸ್ಟ್ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಅದು ಏನಕ್ಕೆ ಲೇಟ್ ಆಗುತ್ತೆ ಅಂತಂದ್ರೆ 3 ಜನನು ಕಾರ್ಡ್ಬೋರ್ಡ್ ಅಲ್ಲಿ ಮಾಡಿರೋ ಆ ವೆಂಟಿಲೇಷನ್ ಡಕ್ಟ್ ನ ಕ್ಲೋಸ್ ಮಾಡಿದ್ದಾರೆ, ಬಟ್ ಇವ್ರು ಮಾತ್ರ ಹಾಲೋ ಬ್ಲಾಕ್ ತರ ಹೇಳ್ಬೋದು ಸ್ಟ್ರಕ್ಚರ್, ಈ ಹಾಲೋ ಬ್ಲಾಕ್ ತರ ಸ್ಟ್ರಕ್ಚರ್ ನ ಇಟ್ಕೊಂಡು ಆ ವೆಂಟಿಲೇಷನ್ ಡಕ್ಟ್ ನ ಕ್ಲೋಸ್ ಮಾಡಿದ್ದಾರೆ. ಸೊ ಇದೊಂದು ಅವ್ರು ಮಾಡಿರೋ ತಪ್ಪು. ಏನಕ್ಕಂದ್ರೆ ಗಾರ್ಡ್ಸ್ಗೆ ಹೆದರ್ಕೋತಾರೆ ಇವರು ಜಾಸ್ತಿ, ಏನಕ್ಕಂದ್ರೆ ಆಲ್ರೆಡಿ ಒಂದು ಪ್ರಿಸನ್ ಇಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿ ಆಲ್ರೆಡಿ ಈ ಜೈಲಲ್ಲಿ ಇದೀವಿ, ಮತ್ತೆ ಇನ್ನೇನ್ ಮಾಡಬಾರ್ದು, ಡೆತ್ ಸೆಂಟೆನ್ಸ್ ಏನಾದ್ರೂ ಕೊಟ್ಟುಬಿಡ್ತಾರೋ ಏನೋ ಅಂತ ಇವ್ರಿಗೆ ಹೆದರ್ಕೊಂಡು ಈ ತರ ಸಿಮೆಂಟ್ ಅಲ್ಲಿ ಮಾಡಿರೋ ಸ್ಟ್ರಕ್ಚರ್ ನ ಇಡ್ತಾರೆ. ಬಟ್ ಈ ಸಿಮೆಂಟ್ ಸ್ಟ್ರಕ್ಚರ್ ನ ತೆಗೆದುಬಿಟ್ಟು ಇವ್ರು ತಿರ್ಗಾ ಫಸ್ಟ್ ಫ್ಲೋರ್ ಗೆ ಬರೋದಕ್ಕೆ ಹೋಗೋದಕ್ಕೆ ದಿನ ಲೇಟ್ ಆಗ್ತಿತ್ತು ಅಂತ ಆ ಲೆಟರ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದು ಆ ರೀಸನ್ ಇಂದಾನೇ ಲಾಸ್ಟ್ ಡೇ ಇವ್ರು ಎಸ್ಕೇಪ್ ಆಗೋ ದಿನಾನು ಇವ್ರು ಬರೋದಕ್ಕೆ ಲೇಟ್ ಆಗಿದೆ. ಸೊ ಟೈಮ್ ಇಸ್ ರಿಯಲಿ ವೆರಿ ಪ್ರಿಷಿಯಸ್ ಅಲ್ವಾ. ಸೊ ಆ ಟೈಮು ಇವರು ಅವ್ರಿಗೋಸ್ಕರ ವೆಯ್ಟ್ ಮಾಡೋದಕ್ಕಾಗಲ್ಲ. ಸೊ ಇವ್ರು ಬರೋದಕ್ಕೆ ತುಂಬಾ ಲೇಟ್ ಆಗ್ತದೆ, ಓಕೆ ನಾವು ಹೋಗೋಣ ಅಂತ ಅನ್ಕೊಂಡು ಹೊರಟಿರ್ತಾರೆ. ಬಟ್ ಹೊರಡುವಾಗ ಓಷನ್ ಕ್ರಾಸ್ ಮಾಡೋದಕ್ಕೆ ಈ ರೈನ್ ಕೋಟು ಮತ್ತೆ ರಾಫ್ಟ್ ತರ ಒಂದು ಎಕ್ವಿಪ್ಮೆಂಟು ಮತ್ತೆ ಹುಟ್ಟು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅದನ್ನ ಈಜಾಡ್ಕೊಂಡು ಹೋಗೋದಕ್ಕೆ, ಸೊ ಈ ತರ ಎಕ್ವಿಪ್ಮೆಂಟ್ಸ್ ಎಲ್ಲ ಅಲ್ಲಲ್ಲಿ ಮರ ಇಂದ ತಗೊಂಡು ಮತ್ತೆ ಅಲ್ಲಲ್ಲಿ ಗಾರ್ಡ್ಸ್ ಇರ್ತಾರಲ್ವ, ಸೊ ಗಾರ್ಡ್ಸ್ದು ರೈನ್ ಕೋಟ್ ಅದಿದೆಲ್ಲ ಕದ್ದಿ ಕದ್ದಿ ಅಲ್ಲಲ್ಲಿ ಇಕ್ಕಿರ್ತಾರೆ. ಏನಕ್ಕಂದ್ರೆ ಒಂದೇ ಕಡೆ ಇಕ್ಕಿದ್ರೆ ಎಲ್ರಿಗೂ ಡೌಟ್ ಬರುತ್ತಲ್ವ, ಸೊ ಅಲ್ಲಲ್ಲಿ ಇಕ್ಕಿದ್ರೆ ಅದು ಹಂಗೆ ಫ್ಲಾಟನ್ ಆಗಿರುತ್ತೆ, ಸೊ ಗೊತ್ತಾಗಲ್ಲ. ಸೊ ಈ ತರ ಸ್ಟ್ರಾಟಜಿ ಮಾಡಿ ಅಲ್ಲಲ್ಲಿ ಬೇರೆ ಬೇರೆ ಕಡೆ ಇಟ್ಟಿರ್ತಾರೆ. ಸೊ ಇದನ್ನೆಲ್ಲ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇವಾಗ ರಾಫ್ಟ್ ಅಲ್ಲಿ ಈಜಾಡ್ಕೊಂಡು ಆ ಓಷನ್ ಕ್ರಾಸ್ ಮಾಡಿ ಹೋಗ್ಬಿಡ್ತಾರೆ. ಓಕೆ, 3 ಜನ ಕ್ರಾಸ್ ಮಾಡಿ ಹೋದ್ರು, ನಾಳೆ ಬೆಳಿಗ್ಗೆ ಆಯ್ತು. ಸೊ ಇವಾಗ ಪೊಲೀಸ್ಗೆ ಡೌಟ್ ಬರುತ್ತಲ್ವ ಪ್ರಿಸನ್ ಇಂದ ಪರೇಡ್ಗೆ ಯಾರು ಬಂದಿಲ್ಲ ಅಂತ. ಸೊ ಇವಾಗ ಆ ಪ್ರಿಸನ್ ಪಕ್ಕದಲ್ಲಿ ಯಾರಿರೋದು, ಆಲನ್ ವೆಸ್ಟ್. ಸೊ ಇವಾಗ ಆಲನ್ ವೆಸ್ಟ್ ನ ಇಟ್ಕೋತಾರೆ, ಇವರು 3 ಜನ ಆಲನ್ ವೆಸ್ಟ್ ನ ಬಿಟ್ಟು ಹೋಗಿದ್ದಾರೆ. ಸೊ ಇವಾಗ ಫಾರ್ ಶೋರ್ ಆಲನ್ ವೆಸ್ಟ್ ಗೆ ಕೋಪ ಇರುತ್ತೆ, ಸೊ ಆಲನ್ ವೆಸ್ಟ್ ಕೋಪನ ತೀರಿಸ್ಕೋಬೇಕಲ್ವಾ. ಸೊ ಇವಾಗ ಇವರು ಏನ್ ಮಾಡ್ತಾರೆ, ಇವ್ರು ಕೇಳೋ ಕ್ವೆಶನ್ಸ್ ಎಲ್ಲಾನು ಕ್ಲೀನ್ ಆಗಿ ಆನ್ಸರ್ ಮಾಡ್ತಾರೆ, ಇದೇ ಪ್ಲಾನ್ ನಾವು ಎಕ್ಸಿಕ್ಯೂಟ್ ಮಾಡಿರೋದು, ಈ ತರ ಎಸ್ಕೇಪ್ ಆಗೋಣ ಅಂತ ಅನ್ಕೊಂಡ್ವಿ ಬಟ್ ನನ್ನನ್ನು ಬಿಟ್ಬಿಟ್ಟು ಇವ್ರು ಹೋಗಿದ್ದಾರೆ ಅಂತ ಹೇಳ್ತಾರೆ. ಸೊ ಈ ಓಷನ್ ಕ್ರಾಸ್ ಮಾಡಿ ಹೋಗಿದ್ದಾರೆ. ಸೊ ಹೋದ್ಮೇಲೆ ಇವ್ರೇನ್ ಮಾಡಿದ್ದಾರೆ, 4 ಜನ ಟ್ರಾವೆಲ್ ಮಾಡೋ ತರ ಒಂದು ಕಾರ್ ಅದನ್ನು ಹೈಜಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವಾಗ ಏನಾಗುತ್ತೆ ಅಂತಂದ್ರೆ, ಅರ್ಲಿ ಮಾರ್ನಿಂಗ್ ಒಂದು ಫಾರ್ಮರ್ ಬಂದ್ಬಿಟ್ಟು ಒಂದು ರಾಫ್ಟ್ ಆ ಓಷನ್ ಪಕ್ಕದಲ್ಲಿ ಇರೋದನ್ನ ನೋಡ್ತಾರೆ. ಸೊ ಇದನ್ನ ಪೊಲೀಸ್ ಹತ್ರನೂ ರಿಪೋರ್ಟ್ ಮಾಡ್ತಾರೆ, ಪೊಲೀಸ್ ಬಂದ್ಬಿಟ್ಟು ಅದನ್ನ ದೊಡ್ಡ ವಿಷಯ ಮಾಡಲ್ಲ, ಅದನ್ನ ಕೇಸು ತಗೊಳಲ್ಲ ಓಕೆನಾ. ಮತ್ತೆ ಇನ್ನೊಂದು ಏನಂತಂದ್ರೆ, ಆ ಕಾರ್ ನ ಹೈಜಾಕ್ ಮಾಡಿದಾರಲ್ವಾ, ಸೊ ಈ ಕಾರ್ ಹೈಜಾಕ್ ಮಾಡಿರೋ ಕೇಸ್ ಕೂಡ ಅವ್ರ ಹತ್ರ ಇರುತ್ತೆ. ಬಟ್ ಪೊಲೀಸ್ ಬಂದ್ಬಿಟ್ಟು ಇದನ್ನ ಪ್ರೆಸ್ ಹತ್ರ ಎಲ್ಲ ಹೇಳದೆ ಮುಚ್ಚಾಕ್ತಾರೆ. ಸೊ ಇದನ್ನ ಮುಚ್ಚ ಹಾಕಿ ಇವರು ಪ್ರಿಸರಿಂದ ಓಷನ್ ಕ್ರಾಸ್ ಮಾಡುವಾಗ ಹಂಗೆ ಡ್ರೌನ್ ಆಗಿ ತೀರ್ಕೊಬಿಟ್ರು ಅಂತ ಪೊಲೀಸ್ ಅವರು ರಿಪೋರ್ಟ್ ಕೊಡ್ತಾರೆ. ಬಟ್ ಇದು ಫೇಕ್ ಅಲ್ವಾ, ಫಾರ್ ಶೋರ್ ಅದು ನಿಮಗೂ ಗೊತ್ತು ನನಗೂ ಗೊತ್ತು. ಮತ್ತೆ ಇವರು 3 ಜನನು ಸೆಪರೇಟ್ ಆಗಿ ಹೋಗ್ತಾರೆ, ಹಂಗಂದ್ರೆ ಜಾನ್ ಕ್ಲಾರೆನ್ಸ್ ಸೆಪರೇಟ್ ಆಗಿ ಹೋಗ್ತಾರೆ ಮತ್ತೆ ಫ್ರಾಂಕ್ಲಿನ್ ಮೋರಿಸ್ ಸೆಪರೇಟ್ ಆಗಿ ಹೋಗ್ತಾರೆ. ಇವ್ರು ಸೆಪರೇಟ್ ಆಗಿ ಹೋದ್ಮೇಲೆ ಜಾನ್ ಮತ್ತೆ ಕ್ಲಾರೆನ್ಸ್ ಅವ್ರ ಪೇರೆಂಟ್ಸ್ ಇರ್ತಾರಲ್ವ, ಸೊ ಅವ್ರ ಮಮ್ಮಿಗೆ ಇಯರ್ಲಿ ಒನ್ಸ್, ಹಂಗಂದ್ರೆ ಅವ್ರ ಬರ್ಡೇ ಒಂದಿನ ಇಯರ್ಲಿ ಒನ್ಸ್ ಒಂದು ಸಸ್ಪೀಷಿಯಸ್ ಗಿಫ್ಟ್ ಬರ್ತಿತ್ತು. ಸೊ ಅವ್ರಿಗೂ ಗೊತ್ತು ಫಾರ್ ಶೋರ್ ಅವ್ರ ಮಕ್ಕಳೇ ಅವ್ರಿಗೆ ಗಿಫ್ಟ್ಸ್ ಕೊಡ್ತಿದ್ದಾರೆ ಅಂತ. ಮತ್ತೆ ಇವ್ರು ಎಸ್ಕೇಪ್ ಆಗಿರೋದನ್ನ ಪ್ರೂವ್ ಮಾಡೋ ತರಾನೇ ಅವ್ರ ತಂಗಿಗೆ ಅರೌಂಡ್ 1975 ಇಬ್ರು ಜೊತೆಯಲ್ಲಿ ಜೋಡಿಯಾಗಿ ಫೋಟೋ ತಗೊಂಡು ಆಮೇಲೆ ಅವ್ರ ಕೈಯಲ್ಲಿ ಒಂದು ಕಡ್ಡಿ ಇಟ್ಕೊಂಡು ಹಂಗಂದ್ರೆ ದೊಡ್ಡ ರಾಯಲ್ ಆಗಿರೋ ತರ ಒಂದು ಫೋಟೋ ಕಳಿಸಿದ್ದಾರೆ. ಮತ್ತೆ ಅವ್ರ ಅಪ್ಪ ತೀರ್ಕೊಂಡ್ರಂತೆ, ಸೊ ಅಪ್ಪ ತೀರ್ಕೊಂಡು ಹೋಗ ಅವ್ರ
ಸೊ ಇವಾಗ ಈ ಕೇಸ್ ಅಲ್ಲಿ ಸಸ್ಪೆಕ್ಟ್ಸ್ ಯಾವ್ದ್ಯಾವ್ದು ಅಂತಂದ್ರೆ, ಇವಾಗ ಒಂದು ಲೆಟರ್ ಬಂದಿದೆ ಅಂತ ಹೇಳಿದೆ ಅಲ್ವಾ, ಸೊ ಯಾವುದೇ ಸಸ್ಪಿಷಿಯಸ್ ಲೆಟರ್ ಬರಲಿ, ಈ ಪೊಲೀಸ್ ಅವರು ಏನ್ ಮಾಡ್ತಾರೆ, ಲೆಟರ್ ಅಲ್ಲಿ ಇರೋ ಹ್ಯಾಂಡ್ ರೈಟಿಂಗು ಮತ್ತೆ ಜಾನ್ ಹಳೆ ಹ್ಯಾಂಡ್ ರೈಟಿಂಗ್ ನ ಮತ್ತೆ ಇವಾಗ ಅಟ್ ಪ್ರೆಸೆಂಟ್ ಆ ಲೆಟರ್ ಅಲ್ಲಿ ಇರೋ ಹ್ಯಾಂಡ್ ರೈಟಿಂಗು ಕಂಪೇರ್ ಮಾಡ್ತಾರೆ. ಕಂಪೇರ್ ಮಾಡಿದ್ರೆ ಅದು ಸೇಮ್ ಇರುತ್ತೆ, ಬಟ್ ಪೊಲೀಸ್ ಅವ್ರು ಬಂದ್ಬಿಟ್ಟು ಇಲ್ಲ ಇದು ಸೇಮ್ ಇದ್ರೂ ಕೂಡ ನಾವ್ ಹೆಂಗೆ ಇದು ಜಾನೇ ಬರ್ದಿರ್ತಾರೆ ಅಂತ ಒಂದು ಕ್ಲೈಮ್ ನ ಇಕ್ತಾರೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಮೂರು ಜನನ್ನು ಓಷನ್ ನ ಕ್ರಾಸ್ ಮಾಡುವಾಗ ತೀರ್ಕೊಬಿಟ್ರಿ ಅಂತ ಹೇಳಿದ್ರಲ್ವಾ, ಸೊ ಈ ಓಷನ್ ಅಲ್ಲಿ ತೀರ್ಕೊಬಿಟ್ರೆ ಅಟ್ ಲೀಸ್ಟ್ ಒಂದು ಬಾಡಿ ಆದ್ರೂ ಸಿಗ್ಬೇಕಲ್ವಾ. ಬಾಡಿನೇ ಯಾವುದು ಸಿಕ್ಕಿಲ್ಲ ಅಂತಂದ್ರೆ ಹೆಂಗೆ ನೀವು ಈ ಓಷನ್ ಅಲ್ಲಿ ತೀರ್ಕೊಬಿಟ್ರು ಅಂತ ನೀವು ಹೇಳ್ಬೋದು ಅಂತ ಇನ್ನೊಂದು ಕ್ವೆಶನ್ ಹಾಕ್ತಾರೆ ಪೊಲೀಸ್ಗೆ. ಮತ್ತೆ ನೆಕ್ಸ್ಟ್ ಸಸ್ಪೆಕ್ಟ್ ಯಾವುದು ಅಂತಂದ್ರೆ, ಅವ್ರ ತಂಗಿನೇ. ಓಕೆನಾ, ಈ ಫ್ಯೂನ್ರಲ್ ಗೆ ಬಂದು ಅಟೆಂಡ್ ಆಗಿದ್ದಾರೆ ಇಬ್ರು, ಬಟ್ ಫಾರ್ ಶೋರ್ ಇದು ನಮ್ಮ ಅಣ್ಣನೇ, ನಮ್ಮ ಅಣ್ಣಂದಿರೇ ಅಂತ ಹೇಳ್ತಾರೆ ಅವ್ರ ತಂಗಿರು. ಸೊ ಇವಾಗ ಈ ಸ್ಟೋರಿನ ಫುಲ್ ನಾನು ನಿಮ್ಗೆ ಹೇಳಿದೀನಿ, ಫಾರ್ ಶೋರ್ ನಿಮಗೂ ಗೊತ್ತಾಗುತ್ತೆ. ಇದ್ರ ಮೇಲೆ ಒಂದು ದೊಡ್ಡ ಫಿಲಿಮೇ ಮಾಡಿದ್ದಾರೆ, ನಿಮ್ಗೆ ಯಾವಾಗ್ಲಾದ್ರೂ ಟೈಮ್ ಸಿಕ್ಕಿದ್ರೆ ಆ ಫಿಲಿಮ್ ನ ನೋಡಿ, ತುಂಬಾ ಚೆನ್ನಾಗಿದೆ. ಓಕೆ, ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಅಲ್ಲಿ ನಾವು ನೋಡೋಣ. ಓಕೆ, ಅಂಟಿಲ್ ದೆನ್ ಸಿ ಯು, ಟೇಕ್ ಕೇರ್, ಬಾಯ್.